உள்ளவரு சிவாத படவனையா படவனைய உள்ளவரு ಗಂಗಾ ಹಸಿರು ಸೀರೆ ಉಟ್ಟು ಶೃಂಗಾರವಾಗಿ ಶೋಭಿಸುವ ಈ ಭೂತಾಯಿಯ ಉಡಿ ತುಂಬಿ ನೀನು ಪೂಜೆ ಮಾಡು. ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಬಲ್ಲಿನ ಕಳಸವಯ್ಯ. ಗಂಗಾ, ನಾನು ಎತ್ತುಗಳನ್ನು ಕಟ್ಟಿ ಬರುತ್ತೇನೆ, ನೀನು ಪೂಜೆ ಮಾಡು ಗಂಗಾ. ಉಳ್ಳವರು ಶಿವಾಲಯ ಮಾಡುವರಯ್ಯ, ಉಳ್ಳವರು ಶಿವಾಲಯ ಮಾಡುವರಯ್ಯ, ಮಾಡುವರಯ್ಯ, ಮಾಡುವರಯ್ಯ. ಶಾವರ ಸಿದ್ದೇಶ ನಿನ್ನ ನಂಬಿ ಬಂದೆ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ, ಕರುಣಿಸಿ ಕಾಯೋ ನನಪ ಸ್ವಾಮಿಯೇ.
ಶಾವರ ಸಿದ್ದೇಶ್ವರನೇ, ನಿನ್ನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲೆ ಹೀಗೆ ಇರ್ಲಪ್ಪ. ಹುಟ್ಟಿನಿಂದ ಇಲ್ಲಿವರೆಗೂ ನಿನ್ನ ಪೂಜೆ ಮಾಡುತ್ತಾ ಬಂದಿದ್ದೀನಿ. ಈ ನಮ್ಮ ಜೀವನವು ಇದೇ ರೀತಿ ಸುಖದಿಂದ ಸಾಗುವಂತೆ ಹರಿಸುವಂತೆ ನಿನ್ನಲ್ಲಿ ಬೇಡಿಕೊಳ್ತೀನಿ. ಹೇ ತಾಯಿ, ಭೂಮಿ ತಾಯಿ, ಇವತ್ತು ನಿನ್ನ ಪೂಜೆ ಮಾಡ್ತಾ ಇದ್ದೀನಿ. ನಿನ್ನಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಕುಂಭವೇಣಿ ಉದರದಲ್ಲಿ ಅಂಬುಜಮುಖಿಯಂತೆ ವರ್ಣರಂಜಿತವಾಗಿ ಬೆಳೆದು ನಿಂತು ಇಡೀ ರೈತಾಪಿ ಜನರನ್ನು ಕಾಪಾಡಿದ ಮಹಾಮಹಿಮಳಮ್ಮ ನೀನು. ನಿನಗೆ ಅನಂತ ಕೋಟಿ ನಮನಗಳು ತಾಯಿ. ಹಗಲು ರಾತ್ರಿ ಎಂದೇ ಕಷ್ಟಪಟ್ಟು ದುಡಿತಿದ್ದಾರೆ ಈ ರೈತರ ಬಾಳು ಏಕೆ ಕಣ್ಣೀರನ್ನು ಗೂಳಾಗಿ ಮಾಡ್ತಾ ಇದೀಯಾ? ಅವರ ಬಾಳನ್ನು ಉದ್ಧಾರ ಮಾಡು. ಅಷ್ಟೇ ಅಲ್ಲ, ನನ್ನ ಪತಿ ಹಾಗೂ ನನ್ನ ಮೈದುನ ಹಗಲು ರಾತ್ರಿ ಎಂದೇ ಕಷ್ಟಪಟ್ಟು ನಿನ್ನ ಸೇವೆ ಮಾಡ್ತಿದ್ದಾರೆ. ಅವರಿಗೆ ಯಾವುದಾದ್ರೂ ಒಂದು ಒಳ್ಳೆಯ ದಾರಿಯನ್ನು ತೋರಿಸು. ಎಂಥ ಕಷ್ಟ ಬಂದರೂ ಕೂಡ ಎದುರಿಸುವ ಸಾಹಸ ಅವ್ರಿಗೆ ಕೊಡು ಅಂತ ನನ್ನಲ್ಲಿ ಕರ ಮುಗಿದು ಬೇಡಿಕೊಳ್ತೀನಮ್ಮ, ಕರ ಮುಗಿದು ಬೇಡಿಕೊಳ್ತೀನಿ. ಅಮ್ಮ ಭೂಮಾತೆ, ಬ್ರಹ್ಮಾಂಡದ ಬುರುಡೆಯನ್ನೇ ನಿನ್ನ ಗರ್ಭದಲ್ಲಿರಿಸಿಕೊಂಡು ಸದಾ ದುಡಿಯುತ್ತಿರುವ ರೈತ ಮಗನನ್ನು ಉದ್ಧರಿಸು ತಾಯಿ. ನಿನಗೆ ನನ್ನ ನಮಸ್ಕಾರ. ಒಪ್ಪತ್ತಿಗೆ 20 ಹನಿ ರೈತನ ಬೆಳೆದು ಅಡಿದಾವರೆಗಳ ನೆಡದಷ್ಟು ಬೇಡಿದ ಫಲ ಕೊಟ್ಟು ದೊಡ್ಡ ರೈತನನ್ನಾಗಿ ಮಾಡಿ ಜಗತ್ತಿನ ಅನ್ನದಾತ ನೀನೇ ಎಂದು ಹೆಸರು ಕೂಡ ಮಾಡಿದೆ. ಆದರೆ ಇಂದೆಲ್ಲಿದೆ ತಾಯಿ ರೈತನಿಗೆ ಕಿಮ್ಮತ್ತು? ಈ ಜಗತ್ತಿನೊಳಗೆ ಕಟುಕ ವ್ಯಾಪಾರಸ್ಥರ ಕೈಯಲ್ಲಿ ಸಿಕ್ಕು ರೈತನ ಕತ್ತು ಹಿಚಕಿದಂತಾಗುತ್ತದೆ. ಏನು ಮಾಡುವುದು ಇಂತಹ ಸಂದರ್ಭದಲ್ಲಿ? ತಾಯಿ ಭೂಮಾತೆ, ನಿನ್ನ ಪಾದ ಕಮಲಗಳರಿಗೆ ಬೇಡಿಕೊಳ್ಳುವೆ, ರೈತನನ್ನು ಉದ್ಧರಿಸು ತಾಯಿ. ರೈತನನ್ನು ನಂಬಿದವರಿಗೆ ಯಾವತ್ತೂ ಕೈ ಬಿಟ್ಟಳು ನಾನು. ಬಡವ ಮೇಲು ಕೀಳು ಎಂಬ ಭಾವನೆಯನ್ನು ಬಿಟ್ಟು ಭಕ್ತಿಯಿಂದ ಮುಕ್ತಿ ಮಾರ್ಗದಿಂದ ಅವನು ಮಣ್ಣು ಮುಟ್ಟಿದ್ರು ಕೂಡ ಚಿನ್ನವಾಗುವುದರಲ್ಲಿ ಸಂದೇಹವಿಲ್ಲ ಅವರ ಬಾಳು. ನಿಜ ಗಂಗಾ, ನಸುಕಿನಲ್ಲಿ ಎತ್ತು ಎಮ್ಮೆಗಳನ್ನು ಬಿಟ್ಟು ಕಸವನ್ನು ನೆತ್ತಿಯ ಮೇಲೆ ಹೊತ್ತು ತಿಪ್ಪಿಗೆ ಹಾಕುವವನೇ ನಿಜವಾದ ರೈತ. ಬೆಳೆ ಕೊಟ್ಟು ಹಣ್ಣಿನ ಮನ ಕಟ್ಟೆಂದು ಮುಗಲೆತ್ತರ ಬೆಳೆದು ನಿಂತಿರುವ ಫಲದ ಜಲವನ್ನು ಕಿತ್ತು ಬೀಸಾಕುತ್ತಾರಲ್ಲ ಈಗಿನ ಕಟುಕ ವ್ಯಾಪಾರಸ್ಥ ಶ್ರೀಮಂತರು. ಮನೆಯ ಅಡಚಣೆಗಾಗಿ ಈ ಹಿಂದೆ ಮಾರಿದ 100 ಚೀಲ ಸೂರ್ಯಪ್ಪನ ಮಾಲೆಲ್ಲ ಅಡತಿ ಅಂಗಡಿಯವರ ಪಾಲ. ಮನೆ ಖರ್ಚು, ಬೀಜ, ಗೊಬ್ಬರಗಳ ರೇಟ್ ಕೂಡ ಹೆಚ್ಚಾಗಿದೆ. ಅದಕ್ಕಾಗಿ ನಮಗಿಂತ ಪರಿಸ್ಥಿತಿ ಬಂದಿರಬಹುದು. ಅಲ್ಲಿ ಇಲ್ಲಿ ಸಾಲ ಮಾಡೋದು. ಈ ಸಲದ ಮಾಲಿನಲ್ಲಿ ಏನಾದರೂ ನಾವು ಸಂಪಾದನೆ ಮಾಡಬಹುದಲ್ಲ? ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿಗಾಗಿ ದುಡಿಯುವ ಈ ಶರೀರ ಮಣ್ಣಿನಿಂದಲೇ ಚಿನ್ನವಾಗಬೇಕು ಗಂಗಾ. ಈ ಸಲ ಬೆಳೆದ ಬೆಳೆ ರೈತನ ಕೊಳೆಯನ್ನು ಕಳೆಯುವುದರಲ್ಲಿ ಸಂದೇಹವಿಲ್ಲ ಗಂಗಾ. ಬಂದ ಹಣದಲ್ಲೇ ತಮ್ಮನ ಮದುವೆ ಕಾರ್ಯ ಮಾಡಿ ಮುಗಿಸಿದರಾಯ್ತು ಗಂಗಾ. ಹೌದು ಸ್ವಾಮಿ, ನಿಮ್ಮ ಮಾತು ನಿಜವಿದೆ. ತಂದೆ ತಾಯಿದ ತಬ್ಬಲಿ ನನ್ನ ಮೈದುನ. ಅವನಿಗೆ ಒಂದು ದಾರಿ ತೋರಿಸೋದು ನಮ್ಮ ಕರ್ತವ್ಯ ರೀ. ಅಷ್ಟೇ ಅಲ್ಲ, ಈಗ 25 ವರ್ಷಕ್ಕೆ ಕಾಲಿಡ್ತಾ ಇದ್ದೇನೆ ನನ್ನ ಮೈದುನ ಶಕ್ತಿ.
ಯಾವಾಗ ನೋಡಿದ್ರು ಬರೀ ಕುಸ್ತಿ ಕಬಡ್ಡಿ ಅಂತ ಊರು ಅರಿತಾ ಇದ್ದಾನೆ. ಅವನನ್ನು ಆದಷ್ಟು ಬೇಗನೆ ಮನೆ ಕರ ತಂದು ಅವನಿಗೊಂದು ಮದುವೆ ಮಾಡಿಸಿ ಮನೆ ದಾರಿ ನಡೆಸಿದ್ರಾಯ್ತು. ಹೌದು ಗಂಗಾ. ಅಣ್ಣ ಅತ್ತಿಗೆ. ತಮ್ಮ ಶಕ್ತಿ ಈಗ ಬಂದೇನಪ್ಪ? ಹೌದಣ್ಣ, ಈಗಲೇ ಬಂದೆ ಅಣ್ಣ. ಏನಪ್ಪ ಶಕ್ತಿ, ಬರೀ ಕುಸ್ತಿ ಕಬಡ್ಡಿ ಅಂತ ಊರೂರು ತಿರುಗ್ತಾ ಇದೀಯಾ? ಯಾಕೆ ಮನೆಯಲ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ತಿಳ್ಕೊಂಡಿದೇನೋ? ಅಂತ ತಪ್ಪು ದಾರಿ ಹಿಡಿಯೋನಲ್ಲ ಅತ್ತಿಗೆ ಈ ನಿನ್ನ ಮೈದನ. ಅತ್ತಿಗೆ, ಒಂದು ವಾರ ಮನೆ ಮರೆತು ಕೂಡ ತಿರುಗಾಡಿದ್ದರು ಅಣ್ಣ ಅತ್ತಿಗೆಯರ ತುತ್ತು ಮಾಡಿ ಉಣಿಸಿದ ಭಾಗ್ಯ ಈಗ ಸಾರ್ಥಕವಾಯಿತು ಅತ್ತಿಗೆ. ರಾಜ್ಯ ಮಟ್ಟದ ಸ್ಫೂರ್ತಿಯ ಸ್ಪರ್ಧೆಯಲ್ಲಿ ಕಣಕ್ಕೆನೆ ಸಡ್ಡು ಬಾರಿಸಿ ಕಡಕ್ಕಿತ್ತು ತಂದಿದ್ದೇನಣ್ಣ, ನೋಡಿಲ್ಲಿ. ಶಕ್ತಿ, ಬಹಳ ಸಂತೋಷವಾಯ್ತಪ್ಪ, ಬಹಳ ಸಂತೋಷವಾಯ್ತು. ತಾಯಿ ಇಲ್ಲದ ತಬ್ಬಲಿ ಆದ ನಾನು ಇಂದು ನಿನ್ನ ವಿಜಯೋತ್ಸವವನ್ನು ನೋಡಿದರೆ ನಿನ್ನನ್ನು ಅಪ್ಪಿಕೊಳ್ಳಬೇಕೆನ್ನಿಸ್ತದೆ ತಮ್ಮ. ನಿನ್ನನ್ನು ಸ್ವಾಮಿ, ಹುಲಿ ಹೊಟ್ಟೆಯಲ್ಲಿ ಹುಲಿಯೇ ಹುಟ್ಟುತ್ತದೆ, ಇಲಿ ಹುಟ್ಟುವುದಕ್ಕೆ ಸಾಧ್ಯವಿಲ್ಲ ರೀ. ಕರಾಟೆ ವೀರ, ಕಲಿಯುಗದ ಕರ್ಣ ಅಂತ ಹೆಸರನ್ನು ತೆಗೆದುಕೊಂಡಿದ್ರು ನಿಮ್ಮ ಅಪ್ಪಾಜಿಯವರು. ಅವರ ಹೆಸರು ಬರಬೇಕು, ಅವರ ಹೆಸರಿಗೆ ಕೀರ್ತಿ ತರಬೇಕಂದ್ರೆ ಅದು ನನ್ನ ಮೈದುನ ಶಕ್ತಿಯಿಂದ ಮಾತ್ರ ಸಾಧ್ಯ. ಅಷ್ಟೇ ಅಲ್ಲ, ನೋಡು ಶಕ್ತಿ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ಸತ್ಯ, ನ್ಯಾಯ, ನೀತಿ, ಧರ್ಮ ಎಲ್ಲಿದೆಯೋ ಅಲ್ಲಿ ತಲೆ ತಗ್ಗಿಸಬೇಕು. ಎಲ್ಲಿ ಅನ್ಯಾಯ ಅತ್ಯಾಚಾರ ಕಾಣಿಸುತ್ತದೆಯೋ ಅಲ್ಲಿ ನೀನು ತಲೆ ತಗ್ಗಿಸಬೇಡ. ಅಲ್ಲಿ ಏನಾದ್ರೂ ಸತ್ಯದ ದಾರಿ ನೀನು ಹುಡುಕಲೇಬೇಕು. ಅದೇಪ್ಪ ನನ್ನ ಆಸೆ. ಅಷ್ಟೇ ಅಲ್ಲ ತಮ್ಮ, ಭೂತಾಯಿಯ ಒಡಲಿಗೆ ಜನಿಸಿದ ನಾವು, ಗಂಡು ಗಲೆಗೆ ಎನಿಸಿದ ನಾವು, ನ್ಯಾಯಕ್ಕಾಗಿ ರಕ್ತ ಹರಿಯಲಿ, ಭೂತಾಯಿಯ ಸೇವೆಗಾಗಿ ಧ್ಯೇಯ ಬೀಳಲಿ, ಭಾರತ ನಾರಿಯರ, ಕನ್ನಡ ನಾರಿಯರ ಮಾನ ರಕ್ಷಣೆಗಾಗಿ ಪ್ರಾಣ ಹೋಗಲಿ. ಸತ್ಯವನ್ನೆಂದಿಗೂ ಮರೆಯಬೇಡ ತಮ್ಮ. ತಮ್ಮ ಶಕ್ತಿ, ನಿನಗೊಂದು ಮಾತು ಹೇಳುತ್ತೇನೆ, ಚೆನ್ನಾಗಿ ನೆನಪಿಲಿಟ್ಟುಕೋ. ಪರಸ್ತ್ರೀ ಹೆಣ್ಣನ್ನು ಯಾವತ್ತೂ ಕಣ್ಣೆತ್ತಿ ನೋಡಬೇಡ. ಭೂತಾಯಿಯ ಸೇವೆಗಾಗಿ ದುಡಿ, ಭೂತಾಯಿಯ ಸೇವೆಗಾಗಿ ಮಡಿತಮ್ಮ. ನಿಜಾಣ, ನಿಜ. ಸತ್ಯವಾಗಿ ನಿನ್ನ ಮಾತನ್ನು ಚಾಚು ಚಪ್ಪದೆ ಪಾಲಿಸುತ್ತೇನಣ್ಣ. ಶ್ರೀಮಂತ ವ್ಯಾಪಾರಸ್ಥ ಸಿಂಹ ಸಿಪ್ಪನವಾಗಿ ರೌಡಿಯರು ತಲೆ ಎತ್ತಿ ಮೆರೆಯುತ್ತಿರುವ ಅವರ ತಲೆಯ ಮೇಲೆ ಕಾಲಿಟ್ಟು ಸತ್ಯದ ಸರಿ ಮಾರ್ಗವನ್ನೇ ಹಿಡಿದು ಈ ಭೂತಾಯಿಗಾಗಿ ದುಡಿವೆನು ಅಣ್ಣ, ಈ ಭೂತಾಯಿಯ ಮಗನಾಗಿ. ಸಹೋದರ, ರೈತನಾಗಿ ಹುಟ್ಟಿದಕ್ಕೂ ಸ್ವಾರ್ಥಕವಾಗುತ್ತಪ್ಪ. ಜಗತ್ತಿಗೆ ಅನ್ನ ಹಾಕುವ ಅನ್ನದಾತನಾಗಬೇಕು ವಿನ ಇನ್ನೊಬ್ಬರನ್ನು ಜಬರ್ದಸ್ತ್ ಮಾಡಿ ದಬಾಯಿಸುವ ಅಧಿಕಾರಸ್ಥನಾಗಬಾರದು. ಶಕ್ತಿ, ಮತ್ತೊಬ್ಬರ ಕಾಲ ಕೆಳಗೆ ನಿಂತು ಕೈ ಒಡ್ಡೆ ಹಣ ಕೇಳದೆ 10 ಜನರಿಗೆ ತುತ್ತನ್ನ ಹಾಕುವ ರೈತನಾಗಬೇಕು. ಶಕ್ತಿ, ನೀನು ರೈತನಾಗಬೇಕು. ನಿಜಾಣ, ನಿಜ. ನಿಮ್ಮ ಮಾತು ನಿಜ. ಹಾ ಶಿವ, ಏನೇ ಆಗಲಿ ನಂಬಿ ತಿಗುಳಿಕೋ ಮಣ್ಣಿನ ಮರಮವನು. ಹಾ ಗಂಗಾ, ನನ್ನ ತಮ್ಮ ಹಸಿದು ಬಂದಂತೆ ಕಾಣುತ್ತದೆ. ಭೂತಾಯಿಯ ಪ್ರಸಾದ ಕೊಡು, ಅವನಿಗೆ ಊಟ ಮಾಡಲಿ. ಆಯ್ತು ರೀ, ಪ್ರಸಾದ ಕೊಡ್ತೀನಿ. ಅದೇ ಸಮಯದಲ್ಲಿ ಈಗ ಸಂತೋಷ ವಿಷಯ ತಂದಿದ್ದಾನೆ ನನ್ನ ಮೈದುನ. ಅದಕ್ಕಾಗಿ ಎಲ್ಲರೂ ಸೇರಿ ಹಾಡು ಹೇಳೋಣ. ನಿಮ್ಮ ಇಚ್ಛೆಯಂತೆ ನಮ್ಮ ಇಚ್ಛೆ ಆಗಲಿ ಗಂಗಾ. ನಮಗಾಗಿ ನಮಗಾಗಿ ಜೀವವನದ
ನಿಲ್ತೋ. ಕಷ್ಟ ಸುಖವ ಸೋಲು ಗೆಲುವ ನಮ್ಮ ಬದುಕಲ್ಲಿ ಜೊತೆಯ ದಿನ. ಬಂತೋ ನಮಗಾಗಿ ಬಂತೋ ನಮ್ಮ ಈ ಜೀವವಂತಾಗಲೆಂದೋ. ಈ ಲೋಕವೇ ಒಂದು ಚದುರಂಗವ, ಅದರಲ್ಲಿ ನಾವೆಲ್ಲ ನೆಪ ಮಾತ್ರರು. ಎದುರಲ್ಲಿ ಪ್ರೀತಿ ಅನುರಾಗ, ಹೊಸ ಬದುಕಿ ಹೊರಟಾಗ ಕಾಲಚಕ್ರ ತಿರುಗಿ ನಮ್ಮನ ಎತ್ತಿ ಹಿಡಿದು, ಕಾಲಚಕ್ರ ತಿರುಗಿ ನಮ್ಮನ ಎತ್ತಿ ಹಿಡಿದು ಕಲೆ ಹಾಡೆಯಲ್ಲಿ ಮಾಡಿದಿ. ಓ ನಮ್ಮ ಮನೆಯಲ್ಲಿ ನಾವು ಮೆರಗು ಚೈತ್ರವೇ, ಗಳದಿ ಗಳದಿ ಪ್ರೀತಿ ಕರಗಳ ಸಾಕವೇ. ಹೆಜ್ಜೆಗಿನ ಸಬಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ. ಈ ಸ್ನೇಹವೇ ಒಂದು ಬಲವೆಂದಿಗೋ, ಬೆಸೆದರಲ್ಲಿ ಎಂದೆಂದಿಗೋ. ಮುಳುಗಾಗಲಿ ಪ್ರಾಣ ಸಹಬಾಳ್ವೆಗೆ, ದನಿಯಾಗಲಿ ನಮ್ಮ ಹೊಸ ಹಾಡಿಗೆ. ಕಳೆಯುವುದು ರಾತ್ರಿ ಕಲುಬೇಗ, ನಗುವುದು ಸೂರ್ಯ ಬೆಳಗುವ. ಬೇಡ ಪ್ರೀತಿ ನಮಗೆ, ನಾವು ಪ್ರೀತಿ ಜೊತೆಗೆ. ಬೇಡ ಪ್ರೀತಿ ಜೊತೆಗೆ, ನಾವು ಪ್ರೀತಿ ಜೊತೆಗೆ ಎಂದು ಕಲೆಯ ಹಾಕಿ ಹಾಡಿದಿ. ಓ ಲಾ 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 ನೀನು ಬರ್ಬೇಕಾಗಿತ್ತಣ್ಣ ಕುಸ್ತಿ ಸ್ಪರ್ಧೆ ನೋಡಲಕ್ಕೆ. ಅಮ್ಮ ಸಖಿ, ನಾನು ಇನ್ನೂ ಶೇಂಗಾದ ಹೊಲಕ್ಕೆ ನೀರು ಹಾಯಿಸಿ ಬರಬೇಕಪ್ಪ. ನೀನು ನಿಮ್ಮ ಅತ್ತಿಯಿಂದ ಬುತ್ತಿಯನ್ನು ತೆಗೆದುಕೊಂಡು ಚೆನ್ನಾಗಿ ಊಟ ಮಾಡು ಸಖಿ. ಆಯ್ತಣ್ಣ, ಬುತ್ತಿಯನ್ನು ಆ ಕಡೆ ತಗೊಂಡು ಹೋಗ್ಲಿ ಅಣ್ಣ. ಆಯ್ತು, ಆ ಕಡೆ ತೆಗೆದುಕೊಂಡು ಹೋಗಪ್ಪ. ಏನ್ರಿ, ಎಷ್ಟೊಂದು ತುಂಟನಿದಾನ್ರಿ ನಮ್ಮ ಮೈದುನ ಶಕ್ತಿ. ತುಂಟನಿದ್ದರು ಬಹದ್ದೂರ ಬಂಟನಿದ್ದಾನೆ ಗಂಗಾ, ನನ್ನ ತಮ್ಮ. ಹಾ ಗಂಗಾ. ಹೌದು ಸ್ವಾಮಿ, ಪ್ರತಿ ಜನ್ಮ ಜನ್ಮಾಂತರದಲ್ಲಿಯೂ ನೀವೇ ನನ್ನ ಪತಿಯಾಗಿ, ನನ್ನ ಮೈದುನೆ ನನ್ನ ಮಗನಾಗಿ ಹುಟ್ಟಿ ಬರಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ. ನೋಡಿ, ಅಷ್ಟೇ ಅಲ್ಲ, ತುಂಬಾ ಕೆಲಸ ಇದೆ. ನೀವು ಶೇಂಗಾ ಬೆಳಗ್ಗೆ ನೀರು ಹಾಯಿಸಿ ಎತ್ತುಗಳನ್ನು ಕಟ್ಟಿ ಮೇವು ಹಾಕಿ ಮನೆಗೆ ಬಂದ್ಬಿಡಿ, ನಾನು ಹೋಗ್ತೀನಿ. ಮಾತಿನಲ್ಲಿ ಮೋಡಿ ಮಾಡಿ ಗಂಗಾ ನದಿಯಂತೆ ಜುಳು ಜುಳು ಹರಿದು ಈ ತಂಪಾದ ಗಾಳಿಯಲ್ಲಿ ನಿಮ್ಮ ಪಾದಗಾನವನ್ನು ಹಾಡಿ ನಿನ್ನ ಪತಿಯ ಮನ ತಣಿಸಬಾರದೆ ಗಂಗಾ. ಸ್ವಾಮಿ, ನಾನು ಹಾಡಿ ಕುಣಿದರೆ ನಿಮ್ಮ ದಣಿದ ಮನ ತಣಿಯುವುದೇನು? ಗಂಗಾ, ನನ್ನ ಮನ ಅಷ್ಟೇ ಅಲ್ಲ ಗಂಗಾ,
ಹಸಿರು ಸೀರೆ ಉಟ್ಟು ಶೃಂಗಾರವಾಗಿ ಶೋಭಿಸುವ ಈ ಭೂತಾಯಿ ಮನ ಕೂಡ ಕುಣಿದು ಕುಪ್ಪಳಿಸುತ್ತಿದೆ ಗಂಗಾ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವೇ ಎಂದು ಹೀಗೆ ನಾವು ತಿಳಿ ಹಾಡುವಾಗ ಬದುಕ ಸ್ವರ್ಗವೇ. ಆ ಓ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ನಿನ್ನಂತ ಗುಣವತಿ ಜತೆಯಾದಾಗ ದಿನವೂ ಆನಂದವೇ ಎಂದಿಗೆ ನಾವು ತಿಳಿದಾಡುವಾಗ ಬದುಕ ಸ್ವರ್ಗವೇ. ಸ್ವರ್ಗವೇ. ಹಾಡು ಬರುಡಿಯೋ ದೇನಿನ ಸಿಹಿಯೋ ಹಾದೆ ಹೂವಿನ ಹಾದಿಯ ಅನುದಿನವೇನೋ ಸಡಗರವೇನೋ ಮನಗತೆಯೋ ಸುಂದರ ಕಲ್ಪನೆ ದಿನವೆಲ್ಲ ಸಂತೋಷ ದಿನವೆಲ್ಲ ಸಂತೋಷ ಸಂಗೀತ ಗರಸ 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 ಗರಸ. ಸಿಹಿಯಾದ ಮುತ್ತನ್ನು ಕೊಡುವೆಯ ಸಿಹಿ ಮುತ್ತಿನ ಕಾಣಿಕೆ ನೀ ಬಾರ ಅನುದಿನವೇನೋ ತಡಗದವೇನೋ ಮನದಲ್ಲಿಯೇನೋ ಸುಂದರ ಕಲ್ಪನೆ ದಿನವೆಲ್ಲ ಸಂತೋಷ ದಿನವೆಲ್ಲ ಸಂತೋಷ ಸಂಗೀತ ಗರ್ಸ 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 ಅನುರಾಗದ ಹಸಾಗಣಕರ ಬಹುಜನ್ಮದ ನಮ್ಮ